ಚಿಕ್ಕಮಗಳೂರಿನಲ್ಲಿ ಮಳೆಯ ಅಬ್ಬರ ಇನ್ನೂ ಮುಂದುವರೆದಿದೆ. ಕಳಸ, ಬಾಳೆಹೊನ್ನೂರು, ಶೃಂಗೇರಿ, ಕುದುರೆ ಮುಖದಲ್ಲಿ ಭಾರಿ ಮಳೆ ಆಗ್ತಾ ಇದ್ದು ವಿದ್ಯುತ್ ಸಂಪರ್ಕ ಕಡಿತಗೊಳಿಸಲಾಗಿದೆ. ಭಾರಿ ಮಳೆಯಿಂದ ಶಾಲೆಗಳಿಗೆ ತೆರಳೋದಕ್ಕೆ ವಿದ್ಯಾರ್ಥಿಗಳು ಹರಸಾಹಸ ಪಡ್ತಾ ಇದ್ದಾರೆ. ಪ್ರವಾಹದ ಮಟ್ಟವನ್ನು ಮೀರಿ ತುಂಗಾ ಹಾಗೆ ಭದ್ರಾ ನದಿ ಹರಿತಾ ಇದೆ. ತುಂಗಾ ಪಾತ್ರದಲ್ಲಿ ಪ್ರವಾಹದ ಭೀತಿ ನಿರ್ಮಾಣವಾಗಿದ್ದು ಶೃಂಗೇರಿಯಲ್ಲಿ ರಸ್ತೆಗಳಿಗೆ ನದಿಯ ನೀರು ನುಗ್ಗಿದೆ. ಇನ್ನು ನದಿ ಪಾತ್ರಗಳ ಬಳಿ ತೆರಳದ ಹಾಗೆ ಪ್ರವಾಸಿಗರಿಗೆ ಪೊಲೀಸರು ಸೂಚನೆಯನ್ನು ಕೊಟ್ಟಿದ್ದಾರೆ. ಇನ್ನು ಹೋಮ್ಸ್ಟೇಗಳು ಮತ್ತು ಹೋಟೆಲ್ಗಳಲ್ಲಿ ವಾಸ್ತವ್ಯ ಕೂಡುವಂತಹ ಪ್ರವಾಸಿಗರಿಗೆ ಸ್ಪಷ್ಟವಾದಂತಹ ಸೂಚನಾ ಫಲಕಗಳನ್ನು ಹಾಕಬೇಕು ಅಂತ ಪೊಲೀಸರು ತಿಳಿಸಿದ್ದಾರೆ. ಎಸ್, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಚಿಕ್ಕಮಗಳೂರಿನ ಪ್ರತಿನಿಧಿ ಪ್ರವೀಣ್ ನೇರ ಸಂಪರ್ಕದಲ್ಲಿ ಕೊಡ್ತಾರೆ. ಪ್ರವೀಣ್, ಆಶ್ಲೇಷ ಮಳೆಗೆ ಇದೀಗಾಗಲೇ ಸಾಕಷ್ಟು ಹೈರಾಣ ಆಗ್ತಾ ಇದೆ ಚಿಕ್ಕಮಗಳೂರು ಜಿಲ್ಲೆ. ಎರಡು ದಿನಗಳಿಂದ ಈಗಾಗಲೇ ಒಂದು ರೀತಿಯ ಭೀತಿಯ ವಾತಾವರಣ, ಆತಂಕದ ವಾತಾವರಣ. ಸೊ ಯಾವ ರೀತಿ ಇದೆ ಅಲ್ಲಿನ ಪರಿಸ್ಥಿತಿ ಅಂತ? ಕಾಫಿನಾಡು ಚಿಕ್ಕಮಗಳೂರಿನಲ್ಲಿ ಇವತ್ತು ಕೂಡ ಆಶ್ಲೇಷ ಮಳೆಯ ಅಬ್ಬರ ಭಾರಿ ಪ್ರಮಾಣದಲ್ಲಿ ಮುಂದುವರೆದಿದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ಮಲೆನಾಡು ಭಾಗದಲ್ಲಿ ಮಾತ್ರ ಮಳೆಯ ಅಬ್ಬರ ಮುಂದುವರೆದ್ರಿಂದ ನದಿ ಪಾತ್ರಗಳಲ್ಲಿ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ ಫುಲ್ ಹೈ ಅಲರ್ಟ್ ಅನ್ನು ಸೂಚನೆ ಮಾಡಿರುವಂಥದ್ದು. ಪ್ರಮುಖವಾಗಿ ಕಳೆದ ಎರಡು ತಿಂಗಳಿಂದ ಸುರಿಯುತ್ತಂಥ ಭಾರಿ ಮಳೆಯಿಂದಾಗಿ ತುಂಗಾ ಮತ್ತು ಭದ್ರಾ ನದಿಗಳು ಅಪಾಯದ ಮಟ್ಟ ಮೀರಿ ಹರಿತಾ ಇವೆ. ಈ ಸಂದರ್ಭದಲ್ಲಿ ಹೊರಗಡೆ ಮತ್ತು ಹೊರರಾಜ್ಯದಿಂದ ಬಂದಂಥ ಪ್ರವಾಸಿಗರು ಏನು ಸೆಲ್ಫಿ ಕ್ರೇಜಿಗಾಗಿ ತಮ್ಮ ಸಾವನ್ನು ಏನು ಪ್ರಾಣವನ್ನು ಕಳ್ಕೊಳ್ತಿರುವಂಥದ್ದು, ಈ ಉದ್ದೇಶದಿಂದ ಏನು NDRF ಪದೇ ಪದೇ ಕರೆಸ್ಕೊಳ್ಳುವಂಥದ್ದು ಕೂಡ ಜಿಲ್ಲಾಡಳಿತಕ್ಕೆ ಪ್ರಮುಖವಾಗಿ ತಲೆನೋವಾಗಿದೆ. ಈ ದೃಷ್ಟಿಯಿಂದಾಗಿ ಈಗಾಗಲೇ ಇಲ್ಲಿ ಬರುವಂತಹ ಹೋಮ್ಸ್ಟೇ ಮತ್ತು ಸೇರಿದಂತೆ ರೆಸಾರ್ಟ್ ಹೋಟೆಲ್ಗಳಲ್ಲಿ ಇನ್ನು ನೋಟಿಸ್ ಬೋರ್ಡ್ ಅನ್ನು ಹಾಕುವ ಮೂಲಕ ಪ್ರವಾಸಿಗರಿಗೆ ಪ್ರಮುಖವಾಗಿ ಸೂಚನೆಯನ್ನು ನೀಡಬೇಕು. ಮತ್ತು ಉಕ್ಕಿ ಹರಿತಿರುವಂತಹ ಸೇತುವೆಗಳ ಮೇಲೆ ಯಾವುದೇ ಪ್ರವಾಸಿಗರು ವಾಹನ ಚಲಾವಣೆಯನ್ನು ಮಾಡಬಾರ್ದು. ಅದರ ಜೊತೆಗೆ ಏನು ನದಿ ಪಾತ್ರಗಳಲ್ಲಿ ಸೆಲ್ಫಿಯನ್ನು ತೆಗೆದುಕೊಳ್ಬಾರ್ದು ಮತ್ತು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸಬೇಕು ಅಂತ ಒಂದು ಮನವಿಯನ್ನು ಮಾಡಿಕೊಂಡಿರುವಂಥದ್ದು. ಈಗಾಗಲೇ ಚಿಕ್ಕಮಗಳೂರಿನಲ್ಲಿ ನಿನ್ನೆಯಿಂದ ಆಶ್ಲೇಷ ಮಳೆ ಏನು ಕೊಂಚ ಬಿಡುವು ನೀಡಿತ್ತು, ಸಂಜೆಯಿಂದ ಬಿಡುವು ನೀಡಿತ್ತು. ಆದರೆ ಬೆಳಗ್ಗೆ 5 ಗಂಟೆ ಸುಮಾರಿಗೆ ಇನ್ನು ಮಳೆ ತನ್ನ ಆರ್ಭಟವನ್ನು ಮತ್ತೆ ಹೆಚ್ಚಾಗಿದೆ ಅಂತ ಹೇಳ್ಬೋದು. ಈಗಾಗಲೇ ಕಳಸ, ಎನ್ಆರ್ಪುರ, ಕೊಪ್ಪ, ಶೃಂಗೇರಿ ಭಾಗಗಳಲ್ಲಿ, ಹೆಚ್ಚಾಗಿ ಚಾರ್ಮಡಿ ಭಾಗದಲ್ಲೂ ಕೂಡ ಅತಿ ಹೆಚ್ಚು ಮಳೆ ಆಗ್ತಿರೋದ್ರಿಂದ ಆ ಭಾಗದಲ್ಲಿ ಹರಿಯುವಂಥ ನದಿ ಪಾತ್ರಗಳಲ್ಲಿ ಸೇತುವೆ ಭಾಗದಲ್ಲಿ ಯಾವುದೇ ಪ್ರವಾಸಿಗರು ಮತ್ತು ಸ್ಥಳೀಯರು ದುಸ್ಸಾಹಸವನ್ನು ಮಾಡಬಾರ್ದು ಅಂತ ಈಗಾಗಲೇ ಜಿಲ್ಲಾಡಳಿತ, ಸ್ಥಳೀಯ ಪೊಲೀಸ್ ಠಾಣೆಗಳಿಗೆ ಸೂಚನೆ ನೀಡಿರುವಂಥದ್ದು. ಇನ್ನೂ ಕೂಡ 2-3 ದಿನಗಳ ಕಾಲ ಮಳೆ ಮುಂದುವರಿಯೋದ್ರಿಂದ ಆ ನದಿ ಪಾತ್ರಗಳಿರುವಂಥ ಗ್ರಾಮಗಳು ಕೂಡ ಜಿಲ್ಲಾಡಳಿತ ಎಚ್ಚರಿಕೆ ನೀಡಿದೆ. ಇನ್ನು ಮಳೆಗಾಲ ಆರಂಭವಾಗ್ತಿದ್ದಂತೆ ಇನ್ನು ಭದ್ರಾ ನದಿ ಮತ್ತು ತುಂಗಾ ನದಿ ಕೂಡ ಕಳೆದ 10 ವರ್ಷಗಳ ಬಳಿಕ ಇಷ್ಟೊಂದು ಪ್ರಮಾಣದಲ್ಲಿ ಪ್ರವಾಹದ ಮಟ್ಟ ಮೀರಿ ಹರಿಯುತ್ತಿರೋದ್ರಿಂದ ಆ ನದಿ ಪಾತ್ರದಲ್ಲಿ ಇರುವಂತಹ ಕಾಫಿ ಬೆಳೆ ಇರ್ಬೋದು, ಸೇರಿದಂತೆ ಏನು ಅಡಿಕೆ ತೋಟಗಳು ಸಂಪೂರ್ಣ ನಿನ್ನೆ ಕೂಡ ಬಾಳೆಹೊನ್ನೂರಿನಲ್ಲಿ ಅಡಿಕೆ ತೋಟ ಮತ್ತು APMC ಸುಮಾರು 75 ಲಕ್ಷ ಮೌಲ್ಯದಲ್ಲಿ ಕಟ್ಟಿಸಿದಂಥ APMC ಕಟ್ಟಡವು ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿತ್ತು. ಜೊತೆಗೆ ಇನ್ನು ನಿನ್ನೆ ಮಂಗಳೂರು ಮೂಲದ ತಿರಂಕೋಟೆ ಎಂಬ ಕಳೆದ 15 ದಿನಗಳಿಂದ ಕೊಚ್ಚಿಯಾಗಿದ್ದ ಯುವಕನ ಶವವು ಕೂಡ ನಿನ್ನೆ ಪತ್ತೆಯಾಗಿತ್ತು. ಇದರ ಪ್ರಮುಖವಾಗಿ ಇಂದು ಮುನ್ನೆಚ್ಚರಿಕೆ ವಹಿಸಿರುವಂಥ ಜಿಲ್ಲಾಡಳಿತ ಇನ್ನೂ ಕೂಡ 3 ದಿನಗಳ ಕಾಲ ಮಳೆ ಮುಂದುವರೆಯೋದ್ರಿಂದ ಪ್ರಮುಖವಾಗಿ ಆ ನದಿ ಪಾತ್ರಗಳಿರುವಂತಹ ಮತ್ತು ಮಲೆನಾಡಿನ ಘಟ್ಟ ಪ್ರದೇಶಗಳಲ್ಲಿರುವಂಥ ಜನರಿಗೆ ಸಂಪೂರ್ಣವಾಗಿ ಎಚ್ಚರಿಕೆ ನೀಡಿರುವಂಥದ್ದು.